ತಪಸ್ಸು ಕಾಲದ 4ನೆಯ ಶುಕ್ರವಾರ. ಸುಜ್ಞಾನ ಗ್ರಂಥದಿಂದ ವಾಚನ. ದೇವರಿಲ್ಲದವರು ಅಪವಾದ ಮಾಡಿಕೊಂಡರು ಈ ಪರಿ. ನಮ್ಮ ಬದುಕು ಅಲ್ಪಕಾಲಿಕ ಹಾಗೂ ದುಃಖಕರ. ಮರಣಕ್ಕೆ ಮದ್ದಿಲ್ಲ, ಸತ್ತವರಿಂದ ಹಿಂದಿರುಗುವುದವರಿಲ್ಲ. ನೀತಿವಂತನಿಗಾಗಿ ಹೊಂಚು ಹಾಕೋಣ ಬಲೆಯೊಡ್ಡಿ. ಅವನು ನಮಗೊಂದು ಪೀಡೆ, ನಮ್ಮ ನಡತೆಗೆ ಅಡ್ಡಿ. ಆರೋಪಿಸುತ್ತಾನೆ ಧರ್ಮಕ್ಕೆ ವಿರುದ್ಧ, ಪಾಪ ಕಟ್ಟಿಕೊಂಡೆವೆಂದು. ದೂಷಿಸುತ್ತಾನೆ ಸಂಪ್ರದಾಯದ ವಿರುದ್ಧ, ಪಾಪ ಮಾಡಿದೆವೆಂದು. ಹೇಳಿಕೊಳ್ಳುತ್ತಾನೆ ತಾನೇ ದೇವರನ್ನು ಬಲ್ಲವನೆಂದು. ಕರೆದುಕೊಳ್ಳುತ್ತಾನೆ ತನ್ನನ್ನು ತಾನೇ ದೇವರ ಮಗನೆಂದು. ನಮ್ಮ ಆಲೋಚನೆಗಳನ್ನು ಆಕ್ಷೇಪಿಸುವ ವ್ಯಕ್ತಿ ಅವನು. ಅವನನ್ನು ನೋಡಿದ್ದೇ ನಮ್ಮ ಉತ್ಸಾಹ ಕುಂದಿ ಹೋಗುವುದು. ಏಕೆಂದರೆ ಅವನು ಇತರರಂತೆ ಅಲ್ಲ, ಅವನ ಮಾರ್ಗವು ನಮಗೆ ವಿಚಿತ್ರ. ಅವನ ಎಣಿಕೆಯಲ್ಲಿ ನಾವೆಲ್ಲರೂ ನಕಲಿ ನಾಣ್ಯದಂತೆ. ನಮ್ಮಿಂದ ದೂರವಾಗುತ್ತಾನೆ ಏಸಿಕೆಯನ್ನು ಕಂಡಂತೆ. ನೀತಿವಂತರ ಮರಣ ಸಂತೋಷಕರವೆನ್ನುತ್ತಾನೆ. ದೇವರೇ ತನ್ನ ತಂದೆಯೆಂದು ಕೊಚ್ಚಿಕೊಳ್ಳುತ್ತಾನೆ. ಅವನ ಮಾತುಗಳೇ ಸತ್ಯವೇನೋ ನೋಡೋಣ. ಅವನ ಜೀವಾಂತ್ಯದ ಗತಿ ಏನೆಂದು ಪರೀಕ್ಷಿಸೋಣ. ನೀತಿವಂತ ದೇವ ಕುಮಾರನಾಗಿದ್ದರೆ ದೇವರು ಅವನಿಗೆ ನೆರವಾಗಬೇಕು. ಶತ್ರುಗಳ ಕೈಯಿಂದ ಅವನನ್ನು ತಪ್ಪಿಸಿ ಕಾಪಾಡಬೇಕು. ಅಂಥವನನ್ನು ಹಿಂಸಿಸಿ ಪೀಡಿಸಿ ಪರೀಕ್ಷಿಸೋಣ. ಅವನಲ್ಲಿ ಸೌಜನ್ಯ ಎಷ್ಟಿದೆ ಎಂದು ತಿಳಿಯೋಣ. ಅನ್ಯಾಯದೆದುರು ತಾಳ್ಮೆ ಎಷ್ಟಿದೆ ಎಂದು ಶೋಧಿಸೋಣ. ಅವಮಾನಕರ ಮರಣ ಶಿಕ್ಷೆಯನ್ನು ಅವನಿಗೆ ವಿಧಿಸೋಣ. ದೇವರು ರಕ್ಷಿಸುತ್ತಾನೆ ಎಂದಾಗಿತ್ತಲ್ಲವೇ ಅವನ ವಾದ. ಈ ಪರಿ ಆಲೋಚಿಸಿ ವಂಚಿತರಾದರು ದುರುಳರು. ಅವರ ದುಷ್ಟತನವೇ ಅವರನ್ನು ಕುರುಡರನ್ನಾಗಿಸಿತು. ದೇವರ ನಿಗೂಢ ಯೋಜನೆಯನ್ನು ಅವರು ಅರಿಯಲಿಲ್ಲ. ಪವಿತ್ರ ಜೀವನಕ್ಕೆ ದೊರಕುವ ಫಲವನ್ನು ಹಾರೈಸಲಿಲ್ಲ. ನಿರ್ದೋಷಿಗಳಿಗೆ ಸಂಭಾವನೆ ಇದೆ ಎಂದು ನಂಬಲಿಲ್ಲ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಸನಿಹದಲ್ಲಿಹನು ಪ್ರಭು ಭಗ್ನ ಹೃದಯಗಳಿಗೆ. ದುರ್ಜನರಿಗಾದರೂ ಪ್ರಭು ವಿಮುಖನು. ಅವರ ಹೆಸರನ್ನು ಧರೆಯಿಂದ ಅಳಿಸುವನು. ಕಿವಿಗೊಡುವನು ಪ್ರಭು ಸಜ್ಜನರ ಮೊರೆಗೆ, ನೆರವೇವನವರ ಕಷ್ಟ ನಿವಾರಣೆಗೆ. ಶ್ಲೋಕ. ಸನಿಹದಲ್ಲಿಹನು ಪ್ರಭು ಭಗ್ನ ಹೃದಯಗಳಿಗೆ. ಸನಿಹದಲ್ಲಿಹನು ಪ್ರಭು ಭಗ್ನ ಹೃದಯಗಳಿಗೆ. ಉದ್ಧಾರಕನಾಥನು ಮನಸ್ಸು ಕುಗ್ಗಿದವರಿಗೆ. ಸಜ್ಜನಿಗೆ ಒದಗುವ ಸಂಕಟಗಳು ವಿಪರೀತ, ಪ್ರಭುವೆಲ್ಲವನ್ನು ನಿವಾರಿಸುವುದು ನಿಶ್ಚಿತ. ಶ್ಲೋಕ. ಸನಿಹದಲ್ಲಿಹನು ಪ್ರಭು ಭಗ್ನ ಹೃದಯಗಳಿಗೆ. ಕಾಪಾಡುವನು ಅವನ ಎಲುಬುಗಳನ್ನೆಲ್ಲವನ್ನು. ಮುರಿಯಬಿಡನು ಪ್ರಭು ಅವುಗಳಲ್ಲೊಂದನ್ನು. ತನ್ನ ದಾಸರನ್ನು ಉದ್ಧಾರ ಮಾಡದಿರನು ಪ್ರಭು. ತನ್ನ ಶರಣರೊಳೊಬ್ಬಳನ್ನು ದಂಡಿಸನು ಪ್ರಭು. ಶ್ಲೋಕ. ಸನಿಹದಲ್ಲಿಹನು ಪ್ರಭು ಭಗ್ನ ಹೃದಯಗಳಿಗೆ. ಘೋಷಣೆ. ನಿತ್ಯ ಸೌಭಾಗ್ಯದ ಅರಸರಾದ ಪ್ರಭು ಯೇಸುವೆ, ನಿಮಗೆ ಸ್ತುತಿ ಸಲ್ಲಲಿ. ಸರ್ವೇಶ್ವರ ಇಂತೆನ್ನುತ್ತಾರೆ, ಈಗಲಾದರೂ ಮನಪೂರ್ವಕವಾಗಿ ನಿಮ್ಮ ತಂದೆಯ ಕಡೆಗೆ ತಿರುಗಿಕೊಳ್ಳಿ, ಏಕೆಂದರೆ ಅವರು ದಯಾವಂತರು ಮತ್ತು ಕರುಣಾಮೂರ್ತಿಯಾಗಿದ್ದಾರೆ. ನಿತ್ಯ ಸೌಭಾಗ್ಯದ ಅರಸರಾದ ಪ್ರಭು ಯೇಸುವೆ, ನಿಮಗೆ ಸ್ತುತಿ ಸಲ್ಲಲಿ. ಯೋವಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಗಲಿಲಾಯದಲ್ಲಿ ಸಂಚರಿಸತೊಡಗಿದರು. ಯಹೂದ್ಯರು ತಮ್ಮನ್ನು ಕೊಲ್ಲಲು ಹವಣಿಸುತ್ತಿದ್ದುದರಿಂದ ಜುದಿಯದಲ್ಲಿ ಸಂಚರಿಸಲು ಅವರು ಇಷ್ಟಪಡಲಿಲ್ಲ. ಯಹೂದ್ಯರ ಪರ್ಣ ಕುಟೀರಗಳ ಹಬ್ಬವು ಹತ್ತಿರವಾಗುತ್ತಿತ್ತು. ಯೇಸುವಿನ ಸಹೋದರರು ಹಬ್ಬಕ್ಕೆ ಹೋದರು. ಯೇಸುವು ಅಲ್ಲಿಗೆ ಹೋದರು, ಬಹಿರಂಗವಾಗಿ ಅಲ್ಲ, ಗುಟ್ಟಾಗಿ. ಜೆರುಸಲೇಮಿನ ಕೆಲವು ಮಂದಿ ಇದನ್ನು ಕೇಳಿ ಅವರು ಕೊಲ್ಲಬೇಕೆಂದು ಹವಣಿಸುತ್ತಾ ಇರುವುದು ಈತನನ್ನೇ ಅಲ್ಲವೇ? ಈಗೋ ಈತ ಬಹಿರಂಗವಾಗಿ ಮಾತನಾಡುತ್ತಿದ್ದಾನೆ. ಆದರೂ ಈತನಿಗೆ ವಿರುದ್ಧವಾಗಿ ಅವರಾರು ಮಾತೆತ್ತುತ್ತಿಲ್ಲ. ಈತನೇ ಲೋಕೋದ್ಧಾರಕನೆಂದು ಆ ಮುಖಂಡರಿಗೆ ಹೊಳೆದಿರಬಹುದೇ?
ಲೋಕೋದ್ಧಾರಕನು ಕಾಣಿಸಿಕೊಳ್ಳುವಾಗ ಆತನು ಎಲ್ಲಿಂದ ಬಂದವನೆಂದು ಯಾರಿಗೂ ತಿಳಿದಿರುವುದಿಲ್ಲ. ಆದರೆ ಈತನು ಎಲ್ಲಿಂದ ಬಂದವನೆಂದು ನಮ್ಮೆಲ್ಲರಿಗೂ ತಿಳಿದಿದೆಯಲ್ಲ ಎಂದು ತಮ್ಮೊಳಗೆ ಮಾತನಾಡಿಕೊಂಡರು. ಆದುದರಿಂದ ದೇವಾಲಯದಲ್ಲಿ ಬೋಧಿಸುತ್ತಿದ್ದ ಯೇಸು ಆಗ ಗಟ್ಟಿಯಾಗಿ ಇಂತೆಂದರು, ನಾನು ಯಾರೆಂದು ಎಲ್ಲಿಂದ ಬಂದವನೆಂದು ನೀವು ಬಲ್ಲಿರೋ? ನಾನು ನನ್ನಷ್ಟಕ್ಕೆ ಬಂದವನಲ್ಲ, ನನ್ನನ್ನು ಕಳುಹಿಸಿದಾತನು ಸತ್ಯ ಸ್ವರೂಪಿ. ಆತನನ್ನು ನೀವು ಅರಿತಿಲ್ಲ, ನಾನಾದರೂ ಆತನನ್ನು ಅರಿತಿದ್ದೇನೆ, ಏಕೆಂದರೆ ನಾನು ಬಂದದ್ದು ಆತನಿಂದಲೇ, ಆತನೇ ನನ್ನನ್ನು ಕಳುಹಿಸಿದ್ದು. ಇದನ್ನು ಕೇಳಿದ ಯೆಹೂದ್ಯರು ಯೇಸುವನ್ನು ಹಿಡಿದು ಬಂಧಿಸಲು ಪ್ರಯತ್ನಿಸಿದರು. ಆದರೆ ಅವರ ಗಳಿಗೆ ಇನ್ನೂ ಬಾರದೆ ಇದ್ದ ಕಾರಣ ಯಾರೂ ಅವರ ಮೇಲೆ ಕೈ ಹಾಕಲಿಲ್ಲ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ದೇವರಲ್ಲಿ ನಂಬಿಕೆ ಇಡಯ್ಯ ಮನುಜ, ಯೇಸು ನಾಮವೇ ಜೀವದ ದಾರಿಯಯ್ಯ. ಲೋಕದ ಹಣವು ಜೊತೆ ಬರೋದಿಲ್ಲಯ್ಯ, ಕರ್ತನ ಕೃಪೆಯೇ ಉಳಿವಿನ ದಾರಿಯಯ್ಯ. ದೇವರಲ್ಲಿ ನಂಬಿಕೆ ಇಡಯ್ಯ ಮನುಜ, ಯೇಸು ನಾಮವೇ ಜೀವದ ಆಶ್ರಯ. ತಳ್ಳಿದ ಲೋಕದ ಮಧ್ಯೆ ನಿಂತು ಕೈ ಹಿಡಿಯುವಾತ ಯೇಸು ರಾಜನಯ್ಯ. ಕಷ್ಟದ ದಾರಿಯಲ್ಲಿ ನಡೆಯುವಾಗ, ಮನದ ಆಶೆ ಮುರಿದಾಗ, ಕಷ್ಟದ ದಾರಿಯಲ್ಲಿ ನಡೆಯುವಾಗ, ಮನದ ಆಶೆ ಮುರಿದಾಗ, ಯೇಸುವಿನ ನಾಮ ಕರೆಯಯ್ಯ, ನಿನ್ನ ಕಣ್ಣೀರು ಒರೆಸುವನಯ್ಯ. ಯೇಸುವಿನ ನಾಮ ಕರೆಯಯ್ಯ, ನಿನ್ನ ಕಣ್ಣೀರು ಒರೆಸುವನಯ್ಯ. ಬಡವನ ಮನೆಗೂ ಬಂದಾತ, ಪಾಪಿಯ ಹೃದಯ ತಟ್ಟಿದಾತ. ಬಡವನ ಮನೆಗೂ ಬಂದಾತ, ಪಾಪಿಯ ಹೃದಯ ತಟ್ಟಿದಾತ. ಕಲ್ವಾರಿ ರಕ್ತ ಸುರಿದು ನಮಗೆ ಜೀವ ಕೊಟ್ಟಾತ. ಕಲ್ವಾರಿ ರಕ್ತ ಸುರಿದು ನಮಗೆ ಜೀವ ಕೊಟ್ಟಾತ. ದೇವರಲ್ಲಿ ನಂಬಿಕೆ ಇಡಯ್ಯ ಮನುಜ, ಯೇಸು ನಾಮವೇ ಜೀವದ ದಾರಿಯಯ್ಯ. ಲೋಕದ ಹಣವು ಜೊತೆ ಬರೋದಿಲ್ಲಯ್ಯ, ಕರ್ತನ ಕೃಪೆಯೇ ಉಳಿವಿನ ದಾರಿಯಯ್ಯ. ಹಣದ ಹಿಂದೆ ಓಡಿದ ಲೋಕ, ಪ್ರೀತಿ ಮರೆತು ಹೋದ ಲೋಕ. ಹಣದ ಹಿಂದೆ ಓಡಿದ ಲೋಕ, ಪ್ರೀತಿ ಮರೆತು ಹೋದ ಲೋಕ. ಯೇಸುವಿನ ದಾರಿ ಹಿಡಿದವನಿಗೆ ಜೀವದ ಆಶೀರ್ವಾದದ ಹೊಳೆ. ಯೇಸುವಿನ ದಾರಿ ಹಿಡಿದವನಿಗೆ ಜೀವದ ಆಶೀರ್ವಾದದ ಹೊಳೆ. ಕತ್ತಲ ರಾತ್ರಿ ಬಂದರು, ಭಯದ ಗಾಳಿ ಬೀಸಿದರು. ಕತ್ತಲ ರಾತ್ರಿ ಬಂದರು, ಭಯದ ಗಾಳಿ ಬೀಸಿದರು. ಯೇಸುವಿನ ನಾಮ ಜಪಿಸಿದರೆ ಬೆಳಕಿನ ದಾರಿ ಕಾಣುತ್ತದೆ. ಯೇಸುವಿನ ನಾಮ ಜಪಿಸಿದರೆ ಬೆಳಕಿನ ದಾರಿ ಕಾಣುತ್ತದೆ. ದೇವರಲ್ಲಿ ನಂಬಿಕೆ ಇಡಯ್ಯ ಮನುಜ, ಯೇಸು ನಾಮವೇ ಜೀವದ ದಾರಿಯಯ್ಯ. ಲೋಕದ ಹಣವು ಜೊತೆ ಬರೋದಿಲ್ಲಯ್ಯ, ಕರ್ತನ ಕೃಪೆಯೇ ಉಳಿವಿನ ದಾರಿಯಯ್ಯ.
ರಾಜನ ನಾಮವನ್ನು ಲೋಕದಲ್ಲೆಲ್ಲ ಸಾರೋಣ ಬನ್ನಿ. ಹಲ್ಲೆಲೂಯ ಹಲ್ಲೆಲೂಯ ಯೇಸು ರಾಜ, ಹಲ್ಲೆಲೂಯ ಹಲ್ಲೆಲೂಯ ಜೀವದ ರಾಜ. ದೇವರಲ್ಲಿ ನಂಬಿಕೆ ಇದ್ದವನು ಎಂದಿಗೂ ಸೋಲುವುದಿಲ್ಲಯ್ಯ. ಯೇಸು ಸ್ವಾಮಿ ಶಿಲುಬೆಯ ಮೇಲೆ ಆ ಘೋರ ಯಾತನೆಯ ಮಧ್ಯದಲ್ಲೂ ಆ ಬಿಸಿಲಿನ ಬೇಗೆಯಲ್ಲೂ ನಮಗೆಲ್ಲರಿಗೂ ಹೃದಯದ ಅಂತರಾಳದಿಂದ ನುಡಿಯುತ್ತಿರುವ ಮಾತೊಂದಿದೆ. ಆ ಮಾತು ಮೌನದಿಂದ ಕೂಡಿದೆ. ಆ ಪ್ರಭುವಿನ ಮಾತುಗಳನ್ನು ನೀ ಕೇಳ ಬಯಸುವೆಯಾದರೆ ಇಗೋ ಈ ಗೀತೆಯ ಸಾಲುಗಳನ್ನು ನಿನ್ನ ಹೃದಯದ ಅಂತರಾಳದಿಂದ ಆಲಿಸು, ಧ್ಯಾನಿಸು. ಜೀವ ನಿನಗಾಗಿ, ಈ ದೇಹ ನಿನಗಾಗಿ, ನಾ ಬಂದೆ ಸ್ವರ್ಗದಿಂದ ನಿನಗಾಗಿ. ಭಾರವಾದ ಶಿಲುಬೆ ಹೊತ್ತೆ ನಿನಗಾಗಿ, ಓ ಮಗನೇ. ಈ ಜೀವ ನಿನಗಾಗಿ, ಈ ದೇಹ ನಿನಗಾಗಿ, ನಾ ಬಂದೆ ಸ್ವರ್ಗದಿಂದ ನಿನಗಾಗಿ. ಭಾರವಾದ ಶಿಲುಬೆ ಹೊತ್ತೆ ನಿನಗಾಗಿ, ಓ ಮಗನೇ. ನಿನ್ನ ಉಸಿರಿಗೆ ಉಸಿರಾಗಿ, ನಿನಗೊಳ್ಳೆ ಸ್ನೇಹಿತನಾಗಿ, ನಾನಿರುವೆ ಓ ಮಗನೇ ಜೊತೆಯಾಗಿ. ಭಯಪಡದೆ ಬಾಳು ನೀಯಾಗಿ. ನಿನ್ನ ಉಸಿರಿಗೆ ಉಸಿರಾಗಿ, ನಿನಗೊಳ್ಳೆ ಸ್ನೇಹಿತನಾಗಿ, ನಾನಿರುವೆ ಓ ಮಗನೇ ಜೊತೆಯಾಗಿ. ಭಯಪಡದೆ ಬಾಳು ನೀಯಾಗಿ. ಈ ಜೀವ ನಿನಗಾಗಿ, ಈ ದೇಹ ನಿನಗಾಗಿ, ನಾ ಬಂದೆ ಸ್ವರ್ಗದಿಂದ ನಿನಗಾಗಿ.
ಭಾರವಾದ ಶಿಲುಬೆ ಹೊತ್ತೆ ನಿನಗಾಗಿ ಓ ಮಗನೇ. ನಿನ್ನ ಬಾಳಿನ ಪಯಣದಲ್ಲಿ ನೋವುಗಳು ಎಷ್ಟೇ ಬರಲಿ ಎಲ್ಲ ಸಹಿಸುವ ಮಗನೇ ನನಗಾಗಿ ಸ್ವರ್ಗವನ್ನೇ ನಾ ಕೊಡುವೆ ನಿನಗಾಗಿ. ನಿನ್ನ ಬಾಳಿನ ಪಯಣದಲ್ಲಿ ನೋವುಗಳು ಎಷ್ಟೇ ಬರಲಿ ಎಲ್ಲ ಸಹಿಸುವ ಮಗನೇ ನನಗಾಗಿ ಸ್ವರ್ಗವನ್ನೇ ನಾ ಕೊಡುವೆ ನಿನಗಾಗಿ. ಈ ಜೀವ ನಿನಗಾಗಿ, ಈ ದೇಹ ನಿನಗಾಗಿ, ನಾ ಬಂದೆ ಸ್ವರ್ಗದಿಂದ ನಿನಗಾಗಿ. ಭಾರವಾದ ಶಿಲುಬೆ ಹೊತ್ತೆ ನಿನಗಾಗಿ ಓ ಮಗನೇ. ಈ ಜೀವ ನಿನಗಾಗಿ, ಈ ದೇಹ ನಿನಗಾಗಿ, ನಾ ಬಂದೆ ಸ್ವರ್ಗದಿಂದ ನಿನಗಾಗಿ. ಭಾರವಾದ ಶಿಲುಬೆ ಹೊತ್ತೆ ನಿನಗಾಗಿ ಓ ಮಗನೇ. ಸಮಯವಾಗಲು ಸ್ವಾಮಿಯ ಪಾವನ ಪ್ರೇಮ
ಹುಸಿದು ನಾನಿಂದು ಬಿತ್ತಿರಲು ಕಂಡೆ ನಾನಿಂದು ಆಶ್ರಯ. ಯೇಸುವೇ, ನೀ ಮಾತ್ರ ನನ್ನ ದೀಪವು, ಬಲವೋ ಶಕ್ತಿಯು ನನ್ನ ಸ್ವಾಮಿಯು, ಮಾರ್ಗವು ಸತ್ಯವು ಜೀವನವು. ಪ್ರೇಮ ತುಂಬಿ ಹರಿವ ಸ್ವಾಮಿ ನಿನ್ ಪವಿತ್ರ ಶಿಲುಬೆ. ನನ್ನವರು ನನಗೆ ಯಾರಿಲ್ಲ, ಕೈ ಎತ್ತಿ ನಾನು ಬೇಡಲು. ರೋಗವು ಎನ್ನನು ಆವರಿಸಿ, ಶಮನದ ನುಡಿಗಳ ಬಯಸಿದ್ದೆ. ಕಂಡೇನ ಆಗಲಿ ಸ್ವಾಮಿಯ ದಯಾರ್ದ್ರವಾದ ತಿರುರೂಪ. ನನ್ನ ದುರ್ವಿಧಿಗೆಲ್ಲ ಪರಿಹಾರವ ಪಡೆದೇನ ಯೇಸು ನುಡಿಗಳಲ್ಲಿ. ಯೇಸುವೇ, ನೀ ಮಾತ್ರ ನನ್ನ ಜ್ಯೋತಿಯು, ಬಲವೋ ಶಕ್ತಿಯು ನನ್ನ ಸ್ವಾಮಿಯು, ಮಾರ್ಗವು ಸತ್ಯವು ಜೀವನವು. ಪ್ರೇಮ ತುಂಬಿ ಹರಿವ ಸ್ವಾಮಿ